ನೋಡಿ ಇಷ್ಟ ಇಲ್ಲದೆ ಇರೋಕಡೆ ಇರೋದಕ್ಕೆ ನನಗೂ ಇಷ್ಟ ಇಲ್ಲ ಆದಷ್ಟು ಬೇಗ ಸೈನ್ ಹಾಕಿದ್ರೆ ನಿಮಗೂ ನೆಮ್ಮದಿ ನನಗೂ ನೆಮ್ಮದಿ नाटक संजु नंबे बिटा संजुगोस्कर संजु प्रीतिगोस्कर अदिष्टे नाटक सुळ्ळु वंचने पाप सुत्कोळ्ळल्ल मुंदे एल्ला ओळ्ळेदे आगुत्ते संजु इष्टोत्केल्ल बरबेकित्तल्ल ननगे समाधान माडक्के याक इन्नु बंदिल्ल बर्तानो अथवा नोवे बंदे बर्ताने अंत नन चेन्ना गोत्तिदे जानू जानू सॉरी सॉरी अंदे येन इवागा नान कोप माड्कोंडिद्दु जानू मेले ನನಗೆ ಅಷ್ಟು ಅಧಿಕಾರ ಇಲ್ವಾ ಇಲ್ಲ ನಿಮಗೆ ಅಧಿಕಾರ ಇಲ್ಲ ನೀನೇ ನನ್ನ ಗಂಡನ ನೀನು ಹೇಳಿದನಲ್ಲ ಕೇಳ್ಕೊಂಡು ಸುಮ್ಮನೆ ಇರೋದಕ್ಕೆ ಗಂಡ ಆಗಿದ್ರೆ ನಾನು ಹೇಳಿದನಲ್ಲ ಕೇಳ್ತಾ ಇದ್ದೀಯಾ ಹೌದು ಮತ್ತೆ ಛ ಜಸ್ಟ್ ನೀನು ಮಿಸ್ ಮಾಡ್ಬಿಟ್ಟೆ ಜಾನು ಒಂದು ಕೆಲಸ ಮಾಡೋಣ ಮುಂದಿನ ಜನ್ಮನ ನಾನು ಇವಾಗಲೇ ನಿನ್ನ ಬುಕ್ ಮಾಡಿ ಇರ್ತೀನಿ ಹಾ ಮುಂದೆ ಯಾಕೆ ಸಂಜು ಇದೇ ಜನ್ಮದಲ್ಲಿ ನೀ ನನ್ನವನಾಗ್ತೀಯಾ ವಾಹ್ ಜಾನು ನಕ್ಬಿಟ್ಲು संजु नीन यावत्तु नन्न मेले कूगाडदवनल्ल नीन कूगाडोदक्के नंगे एष्ट अर्ट आयितु गोत्ता नीन तुंबा केट्टवनु ए जानु नन्न कण्णु नोडु हेळु नानु केट्टवन सरियागि नोडबेकु हौदु नीन केट्टवने नीन परवागि माताडोके बंद्रे नंगे अवमान माड्तीया नीन अंद्रे नंगे इष्ट इल्ल होगु जानु यार ऐने हेळिद्रु नंगे हर्ट आगोदिल्ल संजु वंदे वंदे नी नंगे हर्ट आगो तर मातादिद्रे ननगे तुंबा बेजार आगुत्ते संजु याकंद्रे नी नंगे इष्ट अदु गोत्तल्वा जानु गोत्तिद्रु नंगे हर्ट माड्तीयल्ल संजु नीन हर्ट माडिद्दिन ओंदु ग्लास नीर कूड कुडियोदिल्ल अन्नोदु निनगे गोत्तिदे ताने इडी दिन इवत्तु नानु उपवास इर्तीनि सॉरी जान इन्नु मुंदे हाग माडल्ल ओकेना ನೀನು ಉಪವಾಸ ಮಾಡ್ತೀನಿ ಅಂದ್ರೆ ಮಾಡೋದಕ್ಕೆ ನಾನು ಬಿಡ್ತೀನಾ ನಿನ್ನನ್ನ ಹೊತ್ತುಕೊಂಡು ಹೋಗಿ ಊಟ ಮಾಡ್ಸ್ಕೊಂಡು ಕರ್ಕೊಂಡು ಬರ್ತೀನಿ ಬೇಡ ಅಂದ್ರೆ ಬೇಡ ಅಷ್ಟೇ ಈಗೇನು ನಿನ್ನ ಕೋಪ ಹೋಗಬೇಕಂದ್ರೆ ನಾನು ಏನು ಮಾಡಬೇಕು ಮೊದಲೆಲ್ಲ ನಿದ್ದೆ ಬರಲಿಲ್ಲ ಅಂದ್ರೆ ಹಾಡು ಹೇಳು ಹೇಳ್ತಿದ್ದೆ ಹಾಡು ಹೇಳಬೇಕಾ ಏನು ಬೇಕಾಗಿಲ್ಲ ರಾತ್ರಿ ಎಲ್ಲ ಲಾಂಗ್ ಡ್ರೈವ್ ಹೋಗ್ತಾ ಇದ್ದೆ ಇವತ್ತು ಹೋಗೋಣವಾ ನೋ ನಿನ್ನ ಕಿವಿಯಲ್ಲಿ ರೊಮ್ಯಾಂಟಿಕ್ ಕಥೆ ಹೇಳಿ ಹೇಳಿ ನಿನ್ನ ಕೋಪ ಬರಿಸ್ತಾ ಇದೆ ಅದನ್ನಾದರೂ ಮಾಡ್ಲಾ नो संजु नंगेनु बेड़ा निन मेल कोपा बंदी दे ननु कोपा होगल्ला अदु होगबेकु अंद्रे नानु एनु माडबेकु निन एनु माडोदु बेड़ा निन पडदन हीगे इरु नन पडदन हीगे इर्तीनि ननगे समाधान माडबेकु अंद्रे निन एनादरू हेळ्ताने इरबेकु मात निल्संगिल्ल निन मने केळ्ताने इरबेकु आग्ले ननु कोप कड्मे आगोदु जानु ನೀನ್ ಹೇಳಿದ್ರೆ ದಿನ ಪೂರ್ತಿ ನಾನು ಮಾತಾಡ್ತಾ ಹೀಗೆ ಇರ್ತೀನಿ ಅಂತೀನಿ ಅನ್ಕೊಂಡ್ಯಾ ಇಲ್ಲ ಏ ತರ್ಲೇ ನಿಂಗೆ ಇಷ್ಟೇ ಇಷ್ಟು ಜೋರ್ ಮಾಡಿದ್ರು ಆವಾಗ್ಲಿಂದ ಸಮಾಧಾನ ಮಾಡ್ತಾ ಇದೀನಿ ಸಾಕಲ್ವಾ ಅನ್ಕೊಂಡ್ ಕೆಲಸ ಆಯ್ತು ಸಂಜು ಸಾಕು ಬಿಡು ಹಲೋ ಏನು ಯೋಚನೆ ಮಾಡ್ತಾ ಇದೀಯಾ ಮತ್ತೆ ಯಾವಾಗ ಬೈತೆ ನನಗೆ ಯಾಕೆ ಏನು ಇಲ್ಲ ಹೀಗೆ ಸಮಾಧಾನ ಮಾಡ್ತೀಯಲ್ಲ ಅದಕ್ಕೆ ಓಕೆ ಬೈ ಜಾನ್ ಸ್ವಲ್ಪ ಕೆಲಸ ಇದೆ ಅಂದ ಹಾಗೆ ಫ್ಲರ್ಟ್ ಮಾಡೋದು ಕಡಿಮೆ ಮಾಡು ನಿನ್ನ ಮದುವೆ ಆಗೋ ಹುಡುಗನಿಗೆ ಸ್ವಲ್ಪ ಉಳಿಸ್ಕೋ ಎಲ್ಲ ಇಲ್ಲೇ ಖಾಲಿ ಮಾಡಿಬಿಡಬೇಡ ಓಕೆ ಬೈ ನಾನು ಮದುವೆ ಆಗೋ ಹುಡುಗ ನೀನೇ ಸಂಜು
ಬೆಂಕಿ ಬಿದ್ದಿರಬೇಕು ಹೊಟ್ಟೆ ಒಳಗೆ ಅದಕ್ಕೆ ಇಷ್ಟು ಕೋಪ ಮಾಡ್ಕೊಂಡು ಕೂತಿದ್ದೀಯಾ ಏನಾಗಿದೆ ನೀನು ಇನ್ನು ಈ ಮನೆಯಲ್ಲೇ ಉಳ್ಕೊಂಡಿದ್ದೀಯಾ ಅಂದ್ರೆ ನೀನು ಗಟ್ಟಿ ಪಿಂಡಾನೆ ಬಿಡು ಏನು ಮೇಡಂ ಅವರು ತುಂಬಾ ಕೋಪ ಮಾಡ್ಕೊಂಡಿರೋ ಹಾಗಿದೆ ಏ ಸಂಜು ಬಂದು ಸಮಾಧಾನ ಮಾಡ್ಲಿ ಅಂತನಾ ಅಯ್ಯೋ ದೇವರೇ ಏನಾಯ್ತು ಶಾರು ನೀನ್ ಯಾವಾಗಲೂ ಹೀಗಿದ್ದದನ್ನ ನೋಡೇ ಇಲ್ಲ ಈ ಮುಖದಲ್ಲಿ ನಗು ಇದ್ರೆ ಚಂದ ಹೀಗಿದ್ರೆ ಚೆನ್ನಾಗಿರಲ್ಲ ಏನು ಸಂಜು ಬೇಜಾರ್ ಮಾಡದ್ನಾ ಹೇಳು ಸಂಜು ಅವರು ಬೇಜಾರ್ ಮಾಡಿದ್ರೆ ನಾನು ಯಾಕೆ ಕೋಪ ಮಾಡ್ಕೊಳ್ಳಿ ಬಿಡಿ ಮತ್ತೆ ಯಾಕೆ ಇಷ್ಟು ಕೋಪ ಯಾರ ಮೇಲೆ ಶಾರು ಯಾರ ಮೇಲೂ ಕೋಪ ಇಲ್ಲ ನನಗೆ ಎಲ್ಲ ನನ್ನ ಹಣೆ ಬರ ಅಷ್ಟೇ ಹೀಗೆಲ್ಲ ಮಾತಾಡಬಾರದಮ್ಮ ಏನೇ ಬಂದ್ರೂ ಹೊಂದ್ಕೊಂಡು ಹೋಗಬೇಕಲ್ವಾ ಹೊಂದ್ಕೊಂಡು ಹೋಗಕಾಗದೇ ಇರೋ ದಿನ ಬಂದಿದೆ ದಯವಿಟ್ಟು ಸಂಜು ಬಗ್ಗೆ ಇನ್ಮೇಲೆ ನನ್ನತ್ರ ಮಾತಾಡಬೇಡಿ ಮತ್ತೆ ನೀನೇ ಹೇಳ್ತಾ ಇದ್ದೆ ಸಂಜು ಅಂದ್ರೆ ನನಗೆ ಈಗೀಗ ಇಷ್ಟ ಆಗ್ತಿದ್ದಾರೆ ಅಂತ ಹೇಳ್ದೆ ಆದ್ರೆ ಅದೇ ತಪ್ಪು ಅನ್ಸಿದೆ ಸಂಜು ಬಗ್ಗೆ ನನ್ನ ಹತ್ರ ಇನ್ ಮಾತಾಡಬೇಡಿ ಅವರ ಕಂದ್ರೆ ನನಗೆ ಮೊದಲಿಂದನೂ ಇಷ್ಟ ಇಲ್ಲ ಈಗಲೂ ಇಷ್ಟ ಇಲ್ಲ ಐ ಹೇಟ್ ಸಂಜು ಹಾಗೆಲ್ಲ ಮಾತಾಡಬಾರದು ನಾನು ಒಂದ ಸರಿ ಸಂಜು ಹತ್ರ ಮಾತಾಡ್ ನೋಡ್ಲ ಏನು ಬೇಡಮ್ಮ ಈ ವಿಷಯದಲ್ಲಿ ನೀವು ಸುಮ್ಮನೆ ಇದ್ರೆ ನನಗೆ ಅದೇ ಮಾಡೋ ದೊಡ್ಡ ಉಪಕಾರ ಶರ್ವರಿ ಅಮ್ಮ ಪ್ಲೀಸ್ ಇನ್ನೋರ್ ವಿಷಯ ನನ್ನತ್ರ ಮಾತಾಡಬೇಡಿ ಸಂಜು ಒಂದು ನಿಮಿಷ ಏನಪ್ಪ ಇದೆಲ್ಲ ಶರ್ವರಿ ಯಾಕೆ ಹೀಗೆ ಆಡ್ತಿದ್ದಾಳೆ ಗೊತ್ತಿಲ್ಲ ನೋಡು ಅವಳು ಇನ್ನೂ ಚಿಕ್ಕ ಹುಡುಗಿ ನೀನೇ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಹೋಗು ಹೀಗೆಲ್ಲ ಮನಸ್ತಾಪಗಳು ಹುಟ್ಕೊಂಡ್ಬಿಟ್ರೆ ಅದಕ್ಕೆ ಕೊನೆನೇ ಇಲ್ಲ ಸಂಜು ಎಲ್ಲದಕ್ಕೂ ಕೊನೆ ಅನ್ನೋದು ಇರುತ್ತೆ ಬಿಡಿ ನೋಡೋಣ ಏನಾಗುತ್ತೆ ಅಂತ ಶಾರ್ವರಿ ಅವರಿಗೆ ಇಷ್ಟ ಇಲ್ಲ ಅಂದ್ರೆ ನನಗೂ ಇಷ್ಟ ಇಲ್ಲ ಬಿಡಿ ಸುಮ್ಮನೆ ಇದ್ಬಿಡ್ತೀನಿ ಈಗ ನಾನು ಇದೇ ಕೆಲಸ ಮಾಡ್ತಾ ಇರೋದು ಈಗ ಇರೋದ್ರಿಂದ ಅವರಿಗೂ ನೆಮ್ಮದಿ ನನಗೂ ನೆಮ್ಮದಿ ಅಲ್ಲ ಆ ಹುಡುಗಿಗೆ ನಾನು ಬುದ್ಧಿ ಹೇಳಕ್ಕೆ ಹೋದೆ ಪಾರ್ವತಿ ಅವರು ಕೂಡ ಬುದ್ಧಿ ಹೇಳಿದ್ರು ಜಾನ್ವಿ ಏನೋ ಮಾತಾಡೋದಕ್ಕೆ ಹೋಗಿದ್ದಕ್ಕೆ ಜಗಳ ಮಾಡೋದಕ್ಕೆ ಬಂದ್ಬಿಟ್ಲಂತೆ ಪಾಪ ಆ ಹುಡುಗಿ ಯಾಕೆ ಹೀಗಾದ್ಲೋ ಏನೋ ನನಗಂತೂ ತುಂಬಾ ಬೇಜಾರಾಗ್ತಾ ಇದೆ ನೋಡು ಎಲ್ಲಿಂದನೋ ಬಂದಿರೋ ಹುಡುಗಿ ನೀನೇ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಹೋಗು ಅವಳು ಏನು ಮನಸ್ಸಿಗೆ ಹಚ್ಚಿಕೊಂಡಿದ್ದಾಳೋ ಗೊತ್ತಿಲ್ಲ ನೀನೇ ಅರ್ಥ ಮಾಡ್ಕೋಬೇಕಲ್ವಾ ಸಂಜು ನನಗೆ ಅದರ ಅವಶ್ಯಕತೆ ಕಾಣಿಸ್ತಾ ಇಲ್ಲ ಈಗ ಸಂಜು ಶಾರ್ವರಿ ಇವತ್ತಲ್ಲ ನಾಳೆ ಸರಿ ಹೋಗ್ತಾರೆ ಅಂತ ನಾವು ಅನ್ಕೊಂಡಿದ್ವಿ ಆದ್ರೆ ಅವ್ರನ್ನ ನೋಡ್ತಾ ಇದ್ರೆ ಯಾಕೋ ಸರಿ ಹೋಗೋದಿಲ್ಲ ಅಂತ ನನಗೆ ಅನಿಸ್ತಾ ಇದೆ ಅಂತದೇನಾಯ್ತು ಈಗ ಶಾರ್ವರಿ ಸಂಜು ಕಂಡ್ರೆ ನನಗೆ ಇಷ್ಟ ಇಲ್ಲ ನಾನು ಅವನ ಹತ್ರ ಮಾತಾಡಲ್ಲ ಅಂತ ಹೇಳ್ತಿದ್ದಾಳೆ ಹೌದಾ ಅಮ್ಮ ಏನಮ್ಮ ಇದು ಈ ಮನೆಯಲ್ಲಿ ಹೀಗೆಲ್ಲ ನಡೀತಾ ಇದೆಯಾ ಶಾರ್ವರಿ ಸಂಜುನ್ ಕಂಡ್ರೆ ಇಷ್ಟ ಇಲ್ಲ ಅನ್ನೋದು ಅಂದ್ರೆ ಏನು ಸಾಮಾನ್ಯದ ಮಾತಾ ನೀ ನಿಜ ಹೇಳ್ತಾ ಇದೀಯ ತಾನೇ ತಗೊಳಪ್ಪ ಶಾರ್ವರಿ ಸಂಜುನ್ ಇಷ್ಟಪಟ್ಟರು ನನ್ನನ್ನೇ ಅನುಮಾನದಿಂದ ನೋಡ್ತೀರಿ ಇಷ್ಟಪಡ್ಲಿಲ್ಲ ಅಂದ್ರು ಅನುಮಾನದಿಂದ ನೋಡ್ತೀರಿ ಇದಕ್ಕೆ ನಾನು ಏನು ಹೇಳಲಿ ನೀ ನಂಬಿಕೆ ಕಳ್ಕೊಂಡು ತುಂಬಾ ದಿನಾನೇ ಆಯ್ತು ಜಾನ್ವಿ ನಿನ್ನನ್ನು ಮಾತ್ರ ನಾನು ಖಂಡಿತ ಯಾವತ್ತೂ ನಂಬೋದಿಲ್ಲ ಇದರಲ್ಲಿ ನನ್ನ ಕೈವಾಡ ಇಲ್ಲ ಅಂತ ನೀನ್ ಹೇಳ್ಬೋದು ಆದ್ರೆ ನೀನಂತೂ ಖಂಡಿತ ಕಿತಾಪತಿ ಮಾಡೇ ಇರ್ತೀಯ ಅನಿಷ್ಟಕ್ಕೆಲ್ಲ ಶನೇಶ್ವರನೇ ಕಾರಣ ಅಂತಂಗ ಆಯ್ತು ನೋಡಮ್ಮ ನನ್ನ ಪ್ರಕಾರ ಸಂಜು ಶಾರ್ವರಿನ ದ್ವೇಷಿಸಕ್ಕೆ ಸಾಧ್ಯನೇ ಇಲ್ಲ
ಎಷ್ಟೇ ಆದರೂ ಗಂಡ ಹೆಂಡತಿ ಅಲ್ವಾ ಮುಂದೆ ಸರಿ ಹೋಗ್ತಾರೆ ಬಿಡು ಆದ್ರೆ ಸಂಜು ಕೂಡ ಶಾರ್ವರಿ ಬಗ್ಗೆ ಒಳ್ಳೆ ಮಾತು ಆಡ್ಲೇ ಇಲ್ಲ ಪಾರ್ವತಿ ಅವರೇ ಅವನಂತೂ ಸಾಕಾಗಿ ಹೋಗಿರುತ್ತೆ ಅಂದ್ರೆ ಶಾರ್ವರಿ ಮನಸಿನ ಗೆಲ್ಲೋದಕ್ಕೋಸ್ಕರ ಅವನು ಎಷ್ಟೆಲ್ಲ ಕಷ್ಟಪಡತ ಅವಳೆ ತಾನೇ ಮೊದಲು ದೂರ ತಳ್ಳಿದ್ದು ಮೊದಲು ಇಷ್ಟ ಇಲ್ಲ ಅಂದ್ಲು ಆಮೇಲೆ ಇಷ್ಟ ಇದೆ ಅಂತ ಗೊಳೋ ಅಂತ ಅಂದ್ಲು ಈಗ ಮತ್ತೆ ಇಷ್ಟ ಇಲ್ಲ ಅಂತಿದಾಳೆ ಏನಮ್ಮ ನಾಟಕ ಅವಳದು ನಂದಂತೂ ನೋಡಿ ನೋಡಿ ಸಾಕಾಗಿ ಹೋಗಿದೆ ಶಾರ್ವರಿ ಬೇಡ ಅಂದಿರಬಹುದು ಸಂಜು ಜೊತೆ ಹೊಂದಿಕೊಳ್ಳೋದಕ್ಕೆ ಮೊದಲು ಅವಳಿಗೆ ಕಷ್ಟ ಆಗಿರಬಹುದು ಆದ್ರೆ ಈಗ ಸಂಜುನು ಬೇಡ ಅಂತಿದ್ದಾನೆ ಅಂದ್ರೆ ಇದರಲ್ಲಿ ಏನೋ ಇದೆ रत्नगिरी रहस्य केस हम फस्ट पोलिस स्टेशन कंप्लेंट को बंद कंडिब इला इविष्ट नार्मल आगदे इवे ऐनो मे पार्वती अम्मा मगल मेल स्वल्प नमिके सरी होते नु नानी ಸಂಜುನ್ ಕಿತ್ತುಕೊಳ್ಳೋ ಪ್ರಯತ್ನ ನಾನು ಮಾಡಲ್ಲ ಅಂತ ಅವಕಾಶ ಏನಾದರೂ ಸಿಕ್ಕಿದ್ರೆ ನಾನಂತೂ ಕಣ್ಣು ಮುಚ್ಚಿಕೊಂಡು ಸುಮ್ಮನೆ ಕೂರಲ್ಲ ಸತ್ಯವತಿ ಬಾ ಸಂಜು ಹತ್ರ ಹೋಗಿ ಮಾತಾಡೋಣ ಉಪಯೋಗ ಇಲ್ಲ ಮನೆಯವರಿಗೆಲ್ಲ ಹೇಳ್ತೀಯಾ ಅಂತ ಮತ್ತೆ ಅವಳತ್ರ ಹೋಗಿ ಕೂಗಾಡ್ತಾನೆ ಆಮೇಲೆ ಅವರಿಬ್ಬರು ಜಗಳ ಆಗೋಂತ ಗ್ಯಾರಂಟಿ ಸಂಜು ಬದಲಾಗಿದಾನೆ ಅನ್ನೋದಕ್ಕೆ ಕಾರಣ ನಾನಲ್ಲ ಅಂತ ಹೇಳುವಷ್ಟು ಕೆಟ್ಟವಳು ನಾನಲ್ಲ ಸಂಜು ಬದಲಾಗಿದ್ರೆ ಹಿಂದೆ ನನ್ನ ಕೈ ಹಾ ಅದೇ ಮೊದಲಿ ನಾನು ಸಂಜುಗೆ ನನ್ನ ಕಂಡ್ರೆ ತುಂಬಾ ಇಷ್ಟ ಈಗಲೂ ಅದೇ ಅಭಿಮಾನ ಅದನ್ನ ಶಾರ್ವರಿ ತಪ್ಪು ತಿಳ್ಕೊಂಡು ಜಗಳ ಆಡಿದ್ರೆ ಸಂಜು ಸುಮ್ಮನೆ ಇರ್ತಾನಾ कण तुमकोगे मोदी नान सवर सल है ननगंत डायलॉग रिपीट साकने सल हेती केसको संजु पूर्त बदल मत हल संजु आगे बदलो कनसिन सल अर्थने आगलवल ನೋಡಿದ್ರೆ ನನಗೆ ಅಯ್ಯೋ ಅನ್ಸುತ್ತೆ ಇದ್ರ ನಂದೇನ್ ಕೈವಾಡ ಇಲ್ಲಪ್ಪ ಅವನಾಗೆ ಬದಲಾಗ್ತಿದ್ದೀನಿ ಅಂದ್ರೆ ನಾನೇನ್ ಮಾಡಕಾಗುತ್ತೆ ಹೇಳು ಸಂಜು ನಿನ್ನ ಮೇಲೆ ಆಸಕ್ತಿ ಕಳ್ಕೊಂಡು ತುಂಬಾ ದಿನಗಳೇ ಆಯ್ತು ಈಗಲೂ ನೀನು ಹೆಂಟಿ ಹೆಂಟಿನೆ ಫ್ರೆಂಡ್ ಫ್ರೆಂಡೆ ಅಂತ ಪಂಚಿನ ಡೈಲಾಗ್ ಹೇಳಕಾಗುತ್ತಾ ಹೇಳು ಹೋಗು ನೆಮ್ಮದಿಯಾಗಿ ಮಲ್ಗು ಅವನು ಈಗ ಬಂದ್ರು ನಿನ್ನ ಜೊತೆ ಮಾತಾಡಲ್ಲ ಅನ್ನೋದು ನಿನಗೆ ಗೊತ್ತಿರೋ ವಿಷಯನೇ ಸಂಜುಗೋಸ್ಕರ ಕಾಯೋದ್ರಲ್ಲಿ ಅರ್ಥ ಇಲ್ಲ ಹೋಗು ಶಾರ್ವರಿ ಇದು ನನ್ನ ಕೆಲಸ ಈಗ ಹೋಗಿ ನಿನ್ನ ಮಲ್ಗು ಹಾಯ್ ಸಂಜು ಹಾಯ್ ಜಾನು ಬಾ ಊಟ ಬಡಿಸ್ಕೊಡ್ತೀನಿ ನೋ ಜಾನ್ ಹೊರಗಡೆ ಮಾಡ್ಕೊಂಡು ಬಂದೆ ಏನ್ ಸಂಜು ನೀನು ನಿನ್ನ ಮನೆಗೆ ಬರ್ತೀಯಾ ನಿನ್ನ ಊಟ ಬಡಿಸಬೇಕು ಅಂತ ಎಷ್ಟು ಆಸೆಯಿಂದ ಕಾಯ್ತಿದ್ದೆ ನೀನ್ ನೋಡಿದ್ರೆ ಹೊರಗಡೆ ಊಟ ಮಾಡ್ಕೊಂಡು ಬಂದಿದ್ದೀಯಾ ನಿನ್ನ ಜೊತೆ ಊಟ ಮಾಡಬೇಕು ಅಂತ ತುಂಬಾ ಆಸೆ ಇತ್ತು ಗೊತ್ತಾ ಹೌದಾ ಜಾನು ಒಂದ್ ಕೆಲಸ ಮಾಡೋಣ ನಾಳೆ ಒಟ್ಟಿಗೆ ಹೊರಗಡೆ ಹೋಗಿ ಊಟ ಮಾಡ್ಬರಣ ಲೇಟ್ ಆಯ್ತು ಮಲ್ಕೋ ಬನ್ನಿ ನೀವು ಹೋಗಿ ಮಲ್ಕೊಳ್ಳಿ ನನ್ನ ನಿದ್ದೆ ಬರ್ತಾ ಇಲ್ಲ ಶಾರ್ವರಿ ಇಲ್ಲಾಂದ್ರೆ ಒಂದು ಕೆಲಸ ಮಾಡು ನಮ್ಮ ಜೊತೆ ರಾತ್ರಿ ಎಲ್ಲ ಹರಟೆ ಓಡಿ ನಾವು ಮಲಗದೇ ಇಲ್ಲ ಏನಂತೀಯ ಸಂಜು ಹೌದು ಇವತ್ತು ಪೂರ್ತಿ ಶಿವರಾತ್ರಿ ನಮಗೆ ಅವರು ಮಲ್ಕೊಳ್ಳಿ ಬಿಡು ಜಾನ್ ಸಂಜು ಒಂದು ಕೆಲಸ ಮಾಡಣವಾ ನನಗೂ ಮನೆಯಲ್ಲಿ ಇದ್ದು ಇದ್ದು ತುಂಬಾ ಬೇಜಾರಾಗ್ತಿದೆ ಒಂದೆರಡು ದಿನ ಎಲ್ಲಾದರೂ ಟ್ರಿಪ್ ಹೋಗಿ ಬರೋಣವಾ
ಕಂಡೀಷನ್ ಪಾಪ ಶಾರ್ವರಿ ನಮ್ಮ ಜೊತೆಲೆ ಕರ್ಕೊಂಡು ಹೋಗೋಣ ಹಾಗಾದ್ರೆ ಹೋಗೋದೇ ಬೇಡ ಜಾನು ಸುಮ್ಮನೆ ಬಿಡೋಣ ಸಂಜು ಯಾಕೋ ಹೀಗೆ ಹೇಳ್ತೀಯ ಶಾರ್ವರಿ ಬೇಜಾರು ಮಾಡ್ಕೊಳ್ಳಲ್ವಾ ಜಾನು ನಮ್ಮ ಜೊತೆಗೆ ಅವರನ್ನ ಕರೆದ್ರೆ ಅವರಿಗೆ ಬೇಜಾರಾಗುತ್ತೆ ಅವರನ್ನ ಅವರ ಪಾಡಿಗೆ ಬಿಟ್ಬಿಡೋಣ ನನಗೆ ಮೊದಲಿನ ಹಾಗೆ ಅವರ ಮೇಲೆ ಪ್ರೀತಿ ಅಭಿಮಾನ ಎಲ್ಲ ಇಲ್ಲ ಅವರ ಲೋಕದಲ್ಲಿ ಅವರು ಬದುಕ್ತಾ ಇದ್ದಾರೆ ಅವರನ್ನ ಅವರ ಪಾಡಿಗೆ ಬಿಡೋದು ಒಳ್ಳೆಯದು ನೋ ಸಂಜು ಅವಳು ಬರಲಿ ಹಾಗಿದ್ರೆ ನೀವು ಇಬ್ಬರೇ ಹೋಗಿ ಬನ್ನಿ ನಾನಂತೂ ಬರಲ್ಲ ಸಂಜು ಸರಿ ಸರಿ ನಾವು ಇಬ್ಬರೇ ಹೋಗೋಣ ಆಯ್ತಾ ಸರಿ ಎಲ್ಲಿಗೆ ಹೋಗೋಣ ಯಾವ ಹೋಟೆಲ್ ಬುಕ್ ಮಾಡಣ ಅದರ ಜವಾಬ್ದಾರಿ ನಿಂದು ಇಂತ ದಿನ ಅಂತ ಹೇಳೋ ನಾನು ರೆಡಿ ಎಲ್ಲಿಗೆ ಹೋಗಬೇಕು ಎಷ್ಟು ದಿನ ಇರಬೇಕು ಯಾವ ಹೋಟೆಲ್ ಅದೆಲ್ಲ ನೀನೇ ಡಿಸೈಡ್ ಮಾಡು ಸರಿ ಹಾಗಾದ್ರೆ ನೀನ್ ಹೇಳಿದ ಮೇಲೆ ಎಲ್ಲ ನಾನೇ ನೋಡ್ಕೊತೀನಿ ಸಂಜು ನನಗೆ ಯಾಕೋ ನಿದ್ದೆ ಬರ್ತಾ ಇಲ್ಲ ರಾತ್ರಿ ಎಲ್ಲ ಇಲ್ಲೇ ಹಾಲಲ್ಲಿ ಕೂತ್ಕೊಂಡು ಮಾತಾಡೋಣ ಬಾ ಅಷ್ಟೇ ತಾನೇ ನಾನು ರೆಡಿ ಒಂದು ಕೆಲಸ ಮಾಡು ನೀನು ಎಷ್ಟು ಹುಡುಗಿ ಹತ್ರ ಫ್ಲರ್ಟ್ ಮಾಡಿದೆ ಅಂತ ನನಗೆ ಡೀಟೇಲ್ ಆಗಿ ಹೇಳ್ತಾ ಹೋಗು ನಿನ್ನನ್ನು ಸೇರಿಸಿ ಹಾ ಸರಿ ಬಾ ಶಾರ್ವರಿ ಇಲ್ಲ ಅಂದ್ರೆ ಒಂದು ಕೆಲಸ ಮಾಡು ನಮ್ಮ ಜೊತೆ ರಾತ್ರಿ ಎಲ್ಲ ಹರಟೆ ಓಡಿ ನಾವು ಮಲಗದೆ ಇಲ್ಲ ನನಗೆ ಮೊದಲಿನ ಹಾಗೆ ಅವರ ಮೇಲೆ ಪ್ರೀತಿ ಅಭಿಮಾನ ಎಲ್ಲ ಇಲ್ಲ ಅವರ ಲೋಕದಲ್ಲಿ ಅವರು ಬದುಕ್ತಾ ಇದ್ದಾರೆ ಅವರನ್ನ ಅವರ ಪಾಡಿಗೆ ಬಿಡೋದು ಒಳ್ಳೆಯದು ಸಂಜು ನೀನು ಹೀಗೆ ನಡ್ಕೊಳ್ಳೋದ್ರಿಂದ ಪಾಪ ಶಾರ್ವರಿಗೆ ಬೇಜಾರಾಗಲ್ವೇನೋ ನೀನು ಹೊರಗಡೆ ಊಟ ಮಾಡ್ಕೊಂಡು ಬರೋದು ಅವಳ ಹತ್ರ ಸರಿಯಾಗಿ ಮಾತಾಡದೇ ಇರೋದು ಆದ್ರೆ ನಾನು ಏನು ಮಾಡ್ಲಿ ಜಾನ್ ಅವರನ್ನ ಅವರ ಪಾಡಿಗೆ ಬಿಟ್ಟಿದಿನಲ್ಲ ಡಿವೋರ್ಸ್ ಪೇಪರ್ ಕೊಟ್ಟಾಗಿದೆ ಇನ್ನ ಅವರು ಸೈನ್ ಹಾಕಿದ್ರೆ ಮುಂದೆ ಏನು ಮಾಡಬೇಕು ಅಂತ ನೋಡಬೇಕು ಆದ್ರೆ ಅವಳಿಗೆ ಡಿವೋರ್ಸ್ ಕೊಡೋದಕ್ಕೆ ಇಷ್ಟ ಇಲ್ಲ ಅನ್ಸುತ್ತೆ ಕಣೋ ಇಲ್ಲ ಜಾನ್ ಇಷ್ಟ ಇಲ್ಲದಿದ್ರೆ ನನ್ನ ಜೊತೆ ಹಾಗೆಲ್ಲ ನಡ್ಕೋತಾ ಇದ್ರ ಅವರಿಗೆ ನನ್ನ ಕಂಡ್ರೆ ಸ್ವಲ್ಪನೂ ಇಷ್ಟ ಇಲ್ಲ ನೀನು ನನ್ನ ಮೇಲೆ ಇಟ್ಟಿರೋ ಪ್ರೀತಿನಲ್ಲಿ 5% ಪ್ರೀತಿ ಅವರು ನನ್ನ ಮೇಲೆ ಇಟ್ಟಿದ್ರೆ ನಾನು ಹೇಗೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದೆ ಸಂಜು ನೀನು ಒಂದು ವಿಷಯ ಕೇಳಲ್ಲ ಏನು ನನ್ನ ಬಗ್ಗೆ ನಿಮಗೆ ಏನು ಅನ್ಸುತ್ತೆ ಒಳ್ಳೆ ಹುಡುಗಿ ಅಷ್ಟೇನಾ ಮುದ್ದಾದ ಹುಡುಗಿ ಅಷ್ಟೇನಾ ನಿಜ ಹೇಳು ಸಂಜು ನಾನು ನಿನ್ನ ಕಳ್ಕೊಂಡೆ ಅನ್ನಿಸ್ತಾ ಇಲ್ವಾ ನಿಜ ಹೇಳಬೇಕು ನೀನು ನಿನ್ನನ್ನ ನನಗಿಂತ ಇಷ್ಟಪಡೋರು ಯಾರಾದರೂ ಇದ್ದಾರಾ ಈ ಭೂಮಿ ಮೇಲೆ ನೀನಂದ್ರೆ ಅದೆಷ್ಟು ಇಷ್ಟ ಅಂತ ಗೊತ್ತಾ ನಿನಗೆ ಈಗ ಯಾಕೆ ಅದಲ್ಲ ಜಾನು ಸಂಜು ನಿನಗೆ ಮದುವೆ ಆಗಿದೆ ಅನ್ನೋ ಒಂದೇ ಕಾರಣಕ್ಕೆ ನಿನ್ನ ಮೇಲಿನ ಪ್ರೀತಿನ ಮುಚ್ಚಿಟ್ಕೊಳ್ಳಕ ಆಗುತ್ತಾ ಹೇಳು ಸಂಜು ಗೊತ್ತಿದೆ ಜಾನು ನನ್ನನ್ನ ಅದೆಷ್ಟು ನೀನು ಇಷ್ಟಪಡ್ತಾ ಇದೀಯ ಅಂತ ಗೊತ್ತಿದೆ ಆದ್ರೆ ಏನು ಮಾಡಕಾಗುತ್ತೆ ಎಲ್ಲ ನಾವು ಅನ್ಕೊಂಡಾಗೆ ಆಗಲ್ವಲ್ಲ ಈಗ ಏನು ಮಾಡ್ತೀಯಾ ಶಾರ್ವರಿನ ಬಿಟ್ಟು ಹೋದ್ಮೇಲೆ ಒಂದು ಕೆಲಸ ಮಾಡ್ಲಾ ನಾನು ನಿನ್ನ ಮದುವೆ ಆಗ್ಬಿಡ್ತೀನಿ ತಮಾಷೆ ಮಾಡಬೇಡ ಸಂಜು ನಾನು ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ ಪ್ಲೀಸ್ ಹೇಳು ನಾನು ನಿನ್ನ ಕಳ್ಕೊಂಡ್ಬಿಟ್ಟೆ ಜಾನು ನೀನು ನನ್ನ ಪ್ರೀತಿಸ್ತಿದ್ಯಾ ಅನ್ನೋ ಸಣ್ಣ ಅನುಮಾನ ಇದ್ರೂ ಕೂಡ ನಾನು ಶಾರ್ವರಿ ಅವ್ರನ್ನ ಮದುವೆ ಆಗ್ತಾನೆ ಇರಲಿಲ್ಲ ಸಂಜು ಈಗಲೇ ಏನು ಕಾಲ ಮಿಂಚಿಲ್ಲ ನೀನು ನನ್ನ ತಪ್ಪು ತಿಳ್ಕೊಬೇಡ ಶಾರ್ವರಿಗೆ ನಿನ್ನ ಕಂಡ್ರೆ ಇಷ್ಟ ಇಲ್ಲ ಅಂತ ನೀನೇ ತಾನೇ ಹೇಳ್ತಾ ಇದ್ದೆ ನೀನಾಗೆ ಡಿವೋರ್ಸ್ ತಗೊಂತಾ ಇದೀಯಾ ನನ್ನ ಮದುವೆ ಆಗ್ತೀಯಾ ನಿನ್ನ ತುಂಬ ಚೆನ್ನಾಗಿ ನೋಡ್ಕೋತೀನಿ ಯಾಕೋ ಸಂಜು ನಾನೇನೋ ತಪ್ಪು ಮಾತಾಡಿದ್ನ ನೀನಂದ್ರೆ ನಂಗೆ ಇಷ್ಟ ಕಣು ಶಾರ್ವರಿಗೆ ಮೋಸ ಮಾಡಿ ನಿನ್ನ ಜೊತೆ ಬಾ ಅಂತ ನಾನು ಹೇಳ್ತಾ ಇಲ್ಲ ಶಾರ್ವರಿನೇ ಹೋದ್ಮೇಲೆ ನಾನು ನಿನಗೆ ಜೊತೆಯಾಗಿರ್ತೀನಿ ಅಂತ ಹೇಳಿದ್ದು ನಿಜ ಹೇಳಲ್ಲ ಜಾನು ಇತ್ತೀಚೆಗೆ ನನಗೆ ಶಾರ್ವರಿ ಅವ್ರನ್ನ ಮದುವೆ ಆಗಿ ದೊಡ್ಡ ತಪ್ಪು ಮಾಡಿದೆ ಅನಿಸ್ತಾ ಇದೆ ಅವ್ರನ್ನ ಅವ್ರ ಪಾಡಿಗೆ ಬಿಡಬೇಕಿತ್ತು ಯಾವುದೋ ಒತ್ತಡಕ್ಕೆ ಬಿದ್ದು ಮದುವೆ ಆಗಿ ನನಗೆ ನಾನೇ ದ್ರೋಹ ಮಾಡಿಕೊಂಡೆ ಹತ್ರ ಇರೋದನ್ನ ಕಡೆಗಣಿಸಿ ದೂರ ಇರೋದನ್ನ ಹುಡ್ಕೋದಕ್ಕೆ ಹೋಗಿ ನಾವು ತಪ್ಪು ಮಾಡ್ತೀವಿ ಜಾನು ಹತ್ರ ಇರೋದು ನಮ್ಗೆ ಕಾಣಿಸೋದೇ ಇಲ್ಲ ನೋಡು
ಅರ್ಥ ಮಾಡ್ಕೊಳ್ಳದಿದ್ದಕ್ಕೆ ನಿನ್ ಫೀಲಿಂಗ್ಸ್ ಗೆ ಬೆಲೆ ಕೊಡದಿದ್ದಕ್ಕೆ ನಿನ್ ಕೆಲವು ಸಾರಿ ನೋವು ಕೊಟ್ಟಿದ್ದಕ್ಕೆ ನಾನು ಕ್ಷಮೆ ಕೇಳ್ತಾ ಇದೀನಿ ಯು ಆರ್ ಸೋ ಗುಡ್ ಕಣೆ ನೀನಂದ್ರೆ ನನಗೆ ತುಂಬಾ ಇಷ್ಟ ಇಷ್ಟ ಅಂತೀಯ ಕ್ಷಮೆ ಕೇಳ್ತೀಯಲ್ಲ ಸಂಜು ಇದೆಲ್ಲ ಬೇಡ ನನಗೆ ಮತ್ತೆ ನೀ ನನಗೆ ಸಿಕ್ತೀಯಾ ಅಂದ್ರೆ ಇಂತ ಸಾವಿರ ಅವಮಾನನ ನಾನು ಅನುಭವಿಸ್ತೀನಿ ಸಂಜು ಚಿಕ್ಕ ವಯಸ್ಸಿನಲ್ಲೇ ನೀನೇ ನನ್ನ ಗಂಡ ಅಂತ ಬೆಳ್ಕೊಂಡು ಬಂದವಳು ನಾನು ಮನೆಯವರು ಕೂಡ ಅದೇ ಆಸೆನ ಹುಟ್ಟೋ ಹಾಗೆ ಮಾತಾಡ್ತಾನೆ ಬಂದ್ರು ನಾನು ನಿನ್ನನ್ನ ಪ್ರೀತಿ ಮಾಡದೇ ಇರೋಕೆ ಸಾಧ್ಯನೇ ಇರಲಿಲ್ಲ ಆದ್ರೆ ಹೇಳ್ಕೊಳ್ಳೋಕೆ ಧೈರ್ಯ ಇರಲಿಲ್ಲ ಅಷ್ಟೇ